ನಾನು ನನ್ನ ಕಥೆಗೆ ಸ್ವಾಗತ. ಅವತ್ತು ಬಸ್ ಸ್ಟ್ಯಾಂಡಲ್ಲಿ ನಾನೊಬ್ಬನೇ ಯಾಕೆ ಮಲಗಿದ್ದೆ? ಸತೀಶ ಎಲ್ಲಿಂದ ಕಾಲ್ ಮಾಡಿದ್ದ? ಮಿಕ್ಕಿದ ಸ್ನೇಹಿತರುಗಳೆಲ್ಲ ಎಲ್ಲೋಗಿದ್ರು? ಅವತ್ತು 7:30 ಬಸ್ ಬಂದಿದೆ. ಎಲ್ಲರೂ ಅರ್ಧಂಬರ್ಧ ನಿದ್ದೆಗಣ್ಣಲ್ಲಿ ತಮ್ಮ ತಮ್ಮ ಲಗೇಜ್ನ ತಗೊಂಡು ಬಸ್ ಹತ್ತಿದ್ದಾರೆ. ಆದರೆ ನಾನು ತುಂಬ ಗಾಢವಾಗಿ ನಿದ್ದೆ ಮಾಡಿದ್ದೆ, ನನಗೆ ಎಚ್ಚರ ಆಗಿಲ್ಲ. ಎಲ್ಲರೂ ಗಡಿ ಬಿಡಿಲಿ ಅವ್ರವ್ರ ಲಗೇಜ್ ತೊಗೊಂಡು ಬಸ್ ಹತ್ಬಿಟ್ಟಿದ್ದಾರೆ. ಯಾರು ಹತ್ತಿದ್ದಾರೆ ಯಾರು ಹತ್ತಿಲ್ಲ ನೋಡಿಕೊಂಡೇ ಇಲ್ಲ. ಟಿಕೆಟ್ ಕೂಡ 7 ಜನಕ್ಕೆ ಸೇರಿ ಒಬ್ಬ ಟಿಕೆಟ್ ಕೂಡ ತೊಗೊಂಬಿಟ್ಟಿದ್ದ. ಇವ್ರು ಯಾವಾಗ 1.5 ಗಂಟೆ ತಮ್ಮ ಪಯಣಗಳನ್ನು ಮುಗಿಸಿ ಸಾಣೆಹಳ್ಳಿ ಗೇಟಲ್ಲಿ ಇಳಿದಿದ್ದಾರೆ, 8:08 ಸಮಯದಲ್ಲಿ ಆ ಗೇಟಲ್ಲಿ ನಾವುಗಳು ಬಿಟ್ಟರೆ ಬೇರೆ ಯಾರೂ ಇಳಿದಿಲ್ಲ. ಆಗ ಸ್ನೇಹಿತರುಗಳು ನೋಡ್ಕೋತಾ ಇದ್ದಾರೆ, ಎಲ್ಲರೂ ಕರೆಕ್ಟಾಗಿ ಇಳಿದಿದಾರ ನೋಡ್ಕೊಳಪ್ಪ, ಬಸ್ಸಲ್ಲಿ ಯಾರಾದರೂ ಮಲಗಿದಾರ ಅಂತ. ಆಗ ಗೊತ್ತಾಗಿದೆ ನಾನು ಇಲ್ಲ ಜೊತೇಲಿ ಅಂತ. ಅವರು ಫೋನ್ ಮಾಡಿರೋದು ಬಸ್ಸಲ್ಲಿ ಮಲಗಿದ್ದೀನಿ ಅಂತ ಅಂದ್ಕೊಂಡು ನಾನು ಫೋನ್ ರಿಸೀವ್ ಮಾಡಿದಾಗ ಹೇಳಿದೆ, ನಾನು ಬಸ್ಸಲ್ಲಿ ಮಲಗಿಲ್ಲಪ್ಪ, ನಾನು ಬಸ್ಸೇ ಹತ್ತಿಲ್ಲ, ಬಸ್ ಸ್ಟ್ಯಾಂಡಲ್ಲೇ ಮಲಗಿದ್ದೀನಿ ಅಂತ. ಸೊ ಹೀಗಾಗಿ ನಾನು ಅವತ್ತು ಬಸ್ ಸ್ಟ್ಯಾಂಡಲ್ಲೇ ಉಳ್ಕೊಂಡಿದ್ದೆ. ಅವರೆಲ್ಲರೂ ಸಾಣೆಹಳ್ಳಿಗೆ ಸೇರಿಕೊಂಡಿದ್ದರು. ಮುಂದಿನ ಬಸ್ಸಿಗೆ ನಾನು ಬಸ್ ಹತ್ತಿ ಒಬ್ಬನೇ 1 ಕಾಲವರು ಬಸ್ಸಿನ ಪಯಣವನ್ನು ಮುಗಿಸಿ ಸಾಣೆಹಳ್ಳಿ ಗೇಟಲ್ಲಿ ಇಳಿದು ಒಬ್ಬನೇ ಹೋಗಿ ಸಾಣೆಹಳ್ಳಿಗೆ ಸೇರಿಕೊಂಡಿದ್ದೆ. ಮಜಾ ಏನಪ್ಪ ಅಂದರೆ, ನಾನು ಹೋದ ಮೇಲೆ ಖುಷಿಯಾಗಿ ಬಂದಲ್ಲಪ್ಪ ಅನ್ನೋ ಖುಷಿಯಿಂದ ಹೆಚ್ಚಾಗಿ ಆ ಟಿಕೆಟ್ ತೊಗೊಂಡಿದ್ನಲ್ಲ ಒಬ್ಬ, ಆ ಟಿಕೆಟ್ ಕಾಸು ಯಾರು ಕೊಡ್ತಾರಪ್ಪ ಈಗ ಅನ್ನೋದೇ ಒಂದು ಗಲಾಟೆ ಸ್ಟಾರ್ಟ್ ಆಗಿತ್ತು. ಹೀಗೆ 3-4 ದಿನ ಕಳೆದ್ವಿ. ಮುಂದೆ ನಮಗೊಂದು ಅದ್ಭುತದ ವಿಚಾರ ಕಾದಿತ್ತು, ತುಂಬ ಆಶ್ಚರ್ಯಕರವಾಗಿತ್ತು. ಸಾಣೆಹಳ್ಳಿಯಲ್ಲಿ ಅಂತಾರಾಷ್ಟ್ರೀಯ ನಾಟಕೋತ್ಸವ ನಡೆಯುತ್ತೆ ಅನ್ನೋ ವಿಚಾರ ನಮಗೆ ಗೊತ್ತಾಯಿತು. ಆ ವರ್ಷ ನವೆಂಬರ್ 3 ತಾರೀಕಿಂದ 9 ತಾರೀಕುವರೆಗೂ ಅಂದರೆ ನಿರಂತರ 6 ದಿನಗಳ ಕಾಲ ನಾಟಕೋತ್ಸವ ನಡೆಯುತ್ತೆ ಅನ್ನೋ ವಿಚಾರ ಗೊತ್ತಾಯಿತು. ನಾವು 3 ತಿಂಗಳುಗಳ ಕಾಲ ಏನು ಕಲಿತಿದ್ವಿ, 3 ನಾಟಕ, ನಮ್ಮೆಲ್ಲರ ಬುದ್ಧ, ನಿಜಗುಣ ಶಿವಯೋಗಿ, ಅಲ್ಲಮ್ಮ ನಾಟಕ, ಈ 3 ನಾಟಕಗಳ ಜೊತೆ ಇನ್ನೂ 3 ನಾಟಕಗಳು, 6 ದಿನ 6 ನಾಟಕಗಳು, ನಮ್ಮ ಮೊದಲನೇ ಪ್ರದರ್ಶನ ಸಾಣೆಹಳ್ಳಿಯ ರಂಗಮಂದಿರದಲ್ಲೇ ನಡೀತು. ನಿಜವಾಗ್ಲೂ ಎಂಥ ಅದ್ಭುತವಾದ ವಿಚಾರ ಅಂತಂದರೆ, ನಮ್ಮ ಜೀವನದಲ್ಲೇ ಅಷ್ಟು ಜನಗಳನ್ನು ನಾವು ನೋಡೇ ಇರಲಿಲ್ಲ. ಅಷ್ಟು ಸಂಭ್ರಮ, ಅಷ್ಟು ಖುಷಿ, ನಾಟಕದ ಮೇಲಿರುವಂಥ ಪ್ರೀತಿ, ಗುರುಗಳ ಮೇಲಿರುವಂಥ ವಿಶ್ವಾಸ, ನಂಬಿಕೆ. 5,000 ಜನಗಳು ನೋಡೋ ಅಷ್ಟು ದೊಡ್ಡ ರಂಗಮಂದಿರ ಅದು. ನಮ್ಮ ನಾಟಕನ 5,000 ರಿಂದ 10,000 ಜನ ನಿಂತ್ಕೊಂಡು ಕೂತ್ಕೊಂಡು ಇಡೀ ರಾತ್ರಿ ನೋಡ್ತಾ ಇದ್ದಾರಲ್ಲ, ಅಷ್ಟು ಜನ ನಮಗೋಸ್ಕರ ಸೇರಿದ್ರಲ್ಲ ಅನ್ನೋ ವಿಚಾರನೇ ನಮಗೆ ಒಂದು ಅದ್ಭುತ ಅಂತ ಅನ್ನಿಸ್ತು. ತುಂಬ ಅದ್ಭುತವಾಗಿ ಖುಷಿ ಖುಷಿಯಾಗಿ ಅಂತಾರಾಷ್ಟ್ರೀಯ ನಾಟಕೋತ್ಸವವನ್ನು ಸಂಭ್ರಮದಿಂದ 6 ದಿನಗಳ ಕಾಲ ಮುಗಿಸಿದ್ವಿ. ಗುರುಗಳು ತುಂಬ ಅದ್ಭುತವಾಗಿ ಕಾರ್ಯಕ್ರಮಗಳನ್ನು ಮುಗಿಸ್ಕೊಟ್ಟಿದ್ದರು. ಅಲ್ಲಿನ ಜನಗಳು ಕೂಡ ಪ್ರತಿದಿನ ಭಾಗವಹಿಸಿದ್ರು, ನಾವು ಕೂಡ ತುಂಬ ಎಂಜಾಯ್ ಮಾಡಿದ್ವಿ. ನಾಟಕೋತ್ಸವ ಮುಗಿದಿತ್ತು 6 ದಿನಗಳ ಕಾಲ. ಈಗ ನಮ್ಮೆಲ್ಲರ ಮುಂದೆ ಇದ್ದಂಥ ದೊಡ್ಡ ಸವಾಲು ಏನು ಅಂದರೆ, ಕರ್ನಾಟಕದ ಆದ್ಯಂತ ನಾವು ಶಿವಸಂಚಾರದ 3 ನಾಟಕಗಳನ್ನು ನಮ್ಮ ತಲೆಯ ಮೇಲೆ ಹೊತ್ತುಕೊಂಡು ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ನಾಟಕದ ಪ್ರದರ್ಶನಗಳಿಗೆ ಹೊರಟಿದ್ವಿ. ಮೊದಲನೇ ನಾಟಕ 2007
ಹನ್ನೆರಡನೇ ತಾರೀಕು ಮತ್ತು 13-14 ಬೈಲೂರು ಇಟಕಿ ಅಂತ ಆ ಊರಿನ ಹೆಸರು. ಆ ಊರಿನಲ್ಲಿ ನಮ್ಮ ಮೊದಲನೇ ಶಿವಸಂಚಾರದ ನಾಟಕದ ಎಕ್ಸ್ಪೀರಿಯನ್ಸ್ ಅನುಭವ ಹೇಗಿತ್ತು ಅಂತ ಮುಂದಿನ ದಿನಗಳಲ್ಲಿ ಹೇಳ್ತೀನಿ.